ವಿಜಯಂ ಮಹಾತ್ಮೀರಂ ರಂಗದ ಜಮಣಿಯ ಓಹೋ ದೇವ, ನಾವು ಧಾರಂದರೆ ಬಿತ್ತಿ ಬೆಳೆಯಬೇಕು ರೈತರ ಮಕ್ಕಳಾಗಿ, ಹುಟ್ಟಿ ಬೆಳೆಯಬೇಕು ಉತ್ತಮರ ಮಕ್ಕಳಾಗಿ. ದುಡಿದು ತಿಂದರೆ ಮಂದಿಯ ಕಾಟ, ಕುಳಿತು ತಿಂದರೆ ತಂದೆ ತಾಯಿಗಳ ಕಾಟ, ಹೋಟೆಲ್ಗೆ ಹೋದರೆ ಗೆಳೆಯರ ಕಾಟ, ಮನೆಗೆ ಬಂದರೆ ಎಂಟರ ಮಕ್ಕಳ ಕಾಟ. ಅದಕ್ಕಾಗಿ ನಾನು ಮೂಲೆಯಲ್ಲಿ ಮನೆಗೊಂಡೆ. ಆದ್ರೆ ಈ ಸೊಳ್ಳೆಗಳ ಕಾಟ ತಡೆಯಲಾರದೆ ಬಂದು ನಿಮ್ಮನ್ನು ಮಾತಾಡಿಸುವ ಪುಟ್ಟ ಸಾರಥಿ ಎಂದು ಕರೆಯುತ್ತಾರೆ. ದೇವ, ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ. ಸಾರಥಿ ನಮ್ಮ ನಾಮಾಂಕಿತ ಬೇರಂತ ವಶಗೊಳ್ಳವೆಯ ಕೇಳಿದನು ದೇವ. ಧರಣಿಯ ಬೃಹತ್ಕಾರದಿ ಗಡಿಸಿ ಬರುವ ವೃದ್ಧರೇಂದ್ರಂ ತ್ಯಾರ್ಕಂದು ಮುಕುಟಾಗಿರು ದುರ್ಗುಣ ದುರ್ಯೋಗವಲ್ಲ ನುಗ್ಗು ಮಾಡಿದ ಹೆಕ್ಕಲ್ಲವೀರ ರಾಜ ಗಣನ ಮಾಡವಿ ಕುದುರೆದು ಕಮಲಾಸನ ಬಸಿಗೆ ಬ್ರಹ್ಮಾಂಡದ ಬಸಿಗೆ ಮಂಡಲದ ಗಂಡುಗಳಿಗೆ ನೆರೆಸಿದ ಪಾಂಡವನ ಮೋಹದ ಕುಮಾರ ಬ್ರಹ್ಮನ ವರಗ ಮಹತ್ತಿ ಸುಧಾಕರ ಬೇಗರ ಮೂರು ಲೋಕದೊಳ ಮಿಕ್ಕಿ ಮೀರಿದ ಸೂರರುದಿರೋ ತವನೆಂದ ಕರವೆತ್ತಿ ಸಾರುತ್ತಿರುವ ವೀರ ಅಭಿಮನ್ಯುವಂತೆ ತಿಳಿಯಲಿ ಅರ್ಜುನ ಮತ್ತು ಸುಭದ್ರ ಅಮ್ಮನವರ ಗರ್ಭಾಪ್ತಿಯಲ್ಲಿ ಚಂದೋದಯನೆಂದು ಉದಯಿಸಿದ ವೀರಾಭಿಮನ್ಯು ತಾವಾದರೆ ಇಂದು ಕಂಗೊಳಿಸುತ್ತಿರುವ ಇಂದು ಸುಂದರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ನೀವ ಪ್ರಭಾವ ಸಾರಥಿ ಈ ಸುಂದರವಾದ ಸಭಾಮಂದಿರ ಸದನಡಿಕೆಗಳ ಮಧ್ಯದ ಧನುಧಾರಿಯಾಗಿ ಬಂದಿರುವುದು ಬಗೆಯೇನೆಂದು ನಿರ್ಧರಿಸಿ ಕೇಳುವನು ದೇವ. ಪಡೆಯೊಳಗೆ ಸೇನಾ ಪಡುವಂತೆ ಕೆಲವಾದ ಘಟಕಾಚಾರ್ಯರಾದ ದ್ರೋಣಾಚಾರ್ಯರು ಶಕಟ ವ್ಯೂಹವನ್ನು ಪರಿಗಣಿಸಿರುವಂತ ಹೌದೇನು ದೇವ? ಕ್ಷಣ ಯುದ್ಧ ನಟನೆಯ ಮಾಡಿ ಪಟು ಪಟುಲ ಹೊದೆಂದು ಅರಿಗಡಗಮಂ ಅವನಿದರ ಕೆಡುವ ಪಟುತರು ಪಾಸ ಪದಾರ್ಥಮಂ ಪಡೆದ ಎಲ್ಲ ಜನಗಲಾದ ಕಿರೀಟಿಯ ಸಮಸಪ್ತಗರಂಬ ಮುಗುಡ ವರ್ಧನ ನಡುವೆ ಸಮರಂಗಕ್ಕೆ ಭಾಗ್ಯವಂತ ಮುಷ್ಟಿ ಯುದ್ಧದಿಂ ಕೀಚಕಾದಿಗಳಂ ನಷ್ಟಗೈದು ಉರುತರು ಶ್ರೇಷ್ಠರೆಂದೆರಿಸಿದ ಭೀಮ ಸತ್ತಿಗೆ ದುಷ್ಟುತ್ತಮ್ರ ಮೊದಲಾದವರು ದ್ರೋಣರು ನಿರ್ಮಿಸಿದ ಚಕ್ರ ಬಿಂಬದ ಕೋಟೆಯ ಸತ್ಯ ಭೇದವನ್ನರಿಯದೆ ಬಹಳ ಕಷ್ಟಪಡುತ್ತಾರೆ. ಹೌದೇನು ದೇವ? ಧರ್ಮ ಜನ ಪಾದ ಜನ ಜಂಗಳಿಗೆ ವಂದಿಸಿ ಉಡುಗನಂತೆ ಬಿಡದ ಗಡನ ನೇಮಂ ಬಿಡದ ಪಡವಿದ ಗುರು ಪಡೆಯಂ ಹೊಡೆಯ ಬೇಗಂ ಮಗಳದ ಮಗದಿಂ ದ್ರೋಣವಾಯಿ ಕಂಡಿಯ ಸೂತಗುಲ ದೀಪ ಶಕಟ ವ್ಯೂಹದ ತೋರಿಸಿವನ್ನು ನೋಡೆಂದ ವೈರಿಗಳಿಗೆ ಹಾಡುವ ಪೀಠ ಅಲಂಕರಿಸಿರಿ ಜಾಗೃತಿ.